ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ರಜಿನಿ ಎಕ್ಸ್ಪ್ರೆಸ್. ನಾನು ರಜಿನಿ. ಮಳೆಯಲ್ಲಿ ನನಗೆ ಕೋಲ್ಡ್ ಆಗಿದೆ. ಇನ್ನೊಂದು ಎರಡು ದಿನ ಆದರೆ ವಾಯ್ಸ್ ಕರೆಕ್ಟಾಗಿ ಆಗುತ್ತೆ. ಅದು ಸೈಡ್ಗೆ ಇರಲಿ. ಸದ್ಯಕ್ಕೆ ನೀವೆಲ್ಲರೂ ನೋಡ್ತಾ ಇದ್ದೀರಾ, ನಿನ್ನೆ ಎಲ್ಲ ದರ್ಶನ್ ಅವರು ಅವ್ರ ಫ್ಯಾಮಿಲಿ ಜೊತೆ ಕಬಿನಿಲಿದ್ರು, ಸಫಾರಿ ಮಾಡ್ತಾ ಇದ್ರು. ಆ ವಿಡಿಯೋಸ್ ಎಲ್ಲ ನಮ್ಮ ಚಾನಲಲ್ಲಿ ನೀವು ಕೂಡ ನೋಡಿದ್ರಿ. ಇವಾಗ ವಾಪಸ್ ಬಹುಶಃ ಅವರು ಬೆಂಗಳೂರಿಗೆ ಅಥವಾ ಮೈಸೂರಿಗೆ ರಿಟರ್ನ್ ಆಗ್ತಾಯಿದ್ರು ಅನ್ಸುತ್ತೆ. ಅಭಿಮಾನಿಗಳು ನೀವು, ನನಗೆ ಯಾವಾಗಲೂ ಅದೇ ಹೇಳೋದು, ಅಭಿಮಾನದ ನಶೆ ಜಾಸ್ತಿ ಏರಿದಾಗ ನೀವು ಏನು ಮಾಡ್ತೀರಾ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಒಂದು ನಿಮ್ಮನ್ನು ನೀವು ಸಮಸ್ಯೆಯಲ್ಲಿ ತಂದಿಟ್ಕೊತೀರಾ, ಇನ್ನೊಂದು ಅವರನ್ನು ಸಮಸ್ಯೆಯಲ್ಲಿ ತಂದಿಕ್ಕಿಸ್ತೀರಾ, ಸುತ್ತಮುತ್ತ ಇರೋವ್ರಿಗೂ ಸಮಸ್ಯೆಗೆ ತಂದಾಕ್ಬಿಡ್ತೀರಾ ಅಂತ. ಯಾವಾಗಲೂ ನಮ್ಮ ಚಾನಲಲ್ಲಿ ನಾನು ಬಯೋದು ಅದೇ ನಿಮಗೆ. ಅದರದ್ದು ಇನ್ನೊಂದು ಎಕ್ಸಾಂಪಲ್ ಇದು ನೋಡಿ. ನೀವು ದರ್ಶನ್ ಅವ್ರದ್ದು ವಿಡಿಯೋ ಮಾಡಬೇಕು ಅಂತ ಬರ್ತಾ ಇದ್ದೀರಾ. ಅವರು ಯಾವುದೋ ಒಂದು ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ಗಾಡಿ ಚೆನ್ನಾಗಿರುತ್ತೆ ಅಥವಾ ಆ ಸ್ಪೀಡ್ ಅವ್ರಿಗೆ ಕೋಆಪ್ರೇಟ್ ಮಾಡ್ತಾ ಇರುತ್ತೆ. ನೀವು ಹೆಲ್ಮೆಟ್ ಹಾಕಿರ್ತೀರಾ ಅಥವಾ ಹೆಲ್ಮೆಟ್ ಹಾಕಿರಲ್ಲ, ಹಾಕಿದ್ರೂ ಪರವಾಗಿಲ್ಲ. ಆ ರೀತಿ ಓವರ್ಟೇಕ್ ಮಾಡೋಕೆ ಹೋಗ್ಬೇಡಿ, ಅಷ್ಟು ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ಬೇಡಿ. ಅದು ನಿಮಗೂ ಒಳ್ಳೆಯದಲ್ಲ, ಅವ್ರಿಗೂ ಒಳ್ಳೆಯದಲ್ಲ. ಸಿ, ಇವಾಗ ನೀವು ಸ್ಪೀಡಾಗಿ ಓಡಿಸ್ಕೊಂಡು ಬರ್ತೀರಾ, ವಿಡಿಯೋ ಮಾಡೋಣ, ಅವ್ರನ್ನ ನೋಡೋಣ, ಒಂದು ಸೆಲ್ಫಿ ತೊಗೊಳ್ಳೋಣ ಅಥವಾ ಅವ್ರ ಜೊತೆ ಮಾತಾಡ್ಸೋಣ ಅಂತ ಏನೋ ಒಂದು ಆಶಾಭಾವನೆ ಇಟ್ಕೊಂಡು ಬರ್ತಾ ಇರ್ತೀರಾ. ನಿಮಗೆ ಬೇರೆ ಏನೂ ಕಾಣಿಸ್ತಾ ಇರಲ್ಲ ಆ ಮೂಮೆಂಟಲ್ಲಿ. ಬಟ್ ಆದರೆ ಅಕಸ್ಮಾತ್ ಏನಾದರೂ ತೊಂದರೆ ಆಯಿತು ಅಂತಂದರೆ ಗಾಡಿಯಿಂದ ಬಿದ್ದು ನಿಮ್ಗೆ ಏನು ಬೇಕಾದರೂ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ನಿಮಗೆ ಭಯಕ್ಕೆ ಹೋಗ್ತಾ ಇದ್ದಾರೆ, ನಿಮ್ಮ ಕಡೆ ತಿರುಗಿದ್ದಾರೆ, ಅವ್ರ ಗಾಡಿ ಓಡಿಸ್ತಾ ಇದ್ದಾರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ನೀವಿಬ್ಬರು ಒಬ್ಬರೊಬ್ಬರು ನೋಡ್ತಾ ಮಾತಾಡ್ತಾ ಸುತ್ತಮುತ್ತ ಯಾರಾದರೂ ಬರ್ತಿದೆ ಅಂತಂದರೆ ಅವರಿಗೂ ಕೂಡ ನೀವಿಬ್ಬರು ಡಿಕ್ಕಿ ಹೊಡೆಯೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ನಿಮ್ಮ ಒಂದೇ ಒಂದು ಕೆಲಸದಿಂದ ಎಷ್ಟು ಚೆನ್ನದ ಲೈಫ್ ಇದೆ, ಏನು ಬೇಕಾದರೂ ಆಗ್ಬೋದು ಆ ಮೂಮೆಂಟಲ್ಲಿ. ಸೊ ದಯವಿಟ್ಟು ಯಾರು ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನಾನು ಅದಕ್ಕೆ ಅವತ್ತು ನಮ್ಮ ಚಾನಲಲ್ಲಿ ಅನೌನ್ಸ್ ಮಾಡಿದ್ದು, ನಾನು ನ್ಯೂಸ್ ಮಾಡಲ್ಲ ಇನ್ನು ಮುಂದೆ ಅಂತ. ಅವತ್ತು ಅಷ್ಟೇ, ಇದೇ ರೀತಿ ಅಭಿಮಾನದ ನಶೆ ಹೆಚ್ಚಾದಾಗ ನೀವೇನು ತಪ್ಪು ಮಾಡ್ತೀರೋ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ನಿಮ್ಮ ಅಭಿಮಾನ ಪ್ರೀತಿ ಇರಲಿ, ಯಾವಾಗಲೂ ಅವ್ರ ಮೇಲೆ ಇರಲಿ, ಆದರೆ ಈ ರೀತಿ ಪ್ರೀತಿನ ತೋರಿಸ್ಬೇಡಿ, ಈ ರೀತಿ ಮಾಡಬೇಡಿ ಆಯಿತಾ. ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಿಮಗೇನಾದರೂ ಆಯಿತು ಅಂದರೆ ಆ ಥರ ಆಯಿತು ನಾನು ನ್ಯೂಸ್ ಓದೋ ಹಣೆ ಬರೋ ನನಗೆ ಯಾಕಪ್ಪ. ಈಗ ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಲ್ಲೂ ಜಾಗೃತಿ ಮೂಡಿಸಿ, ಈ ರೀತಿ ಮಾಡಬೇಡಿ ಅಂತ ತುಂಬ ಸಲ ಹೇಳಿದ್ದಾರೆ, ಒಂದು ಎರಡು ಸಲ ಅಲ್ಲ. ದಯವಿಟ್ಟು ಯಾರು ಇದನ್ನು ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಥ್ಯಾಂಕ್ ಯು, ಲವ್ ಯು ಆಲ್, ಬಾಯ್, ಟೇಕ್ ಕೇರ್.